ಕೆಲವರಿಗೆ ಇಂಗ್ಲೀಷ್ ಮಾತಾಡೋ ಚಟ ಇರುತ್ತೆ, ಬಹಳ ಕಷ್ಟಪಟ್ಟು ಇಂಗ್ಲೀಷ್ ಕಲ್ತ್ಕೊಂಡಿರ್ತಾನೆ. ಅವಳು ಯಾರೋ ಒಬ್ಳು ಇಂಗ್ಲೀಷ್ ಕಲ್ತ್ಕೊಂಡಿದ್ಲಂತೆ. ಮದುವೆ ಮನೆಗೆ ರಿಸೆಪ್ಷನ್ಗೆ ಹೋಗ್ತಾ ಇದ್ದೆ. ಅವಳು ಅದೇನೇನೋ ಸರಗಳನ್ನೆಲ್ಲ ಹಾಕೋತಾ ಇದ್ದೆ, ಇವೆಲ್ಲ ಏಲಕ್ಕಿ ಸರ, ಕಡಲೆಕಾಯಿ ಸರ, ಬೇಳೆ ಸರ, ಬದನೆಕಾಯಿ ಸರ ಎಲ್ಲ ಇರ್ತಾವಲ್ಲ ಹಾಕೋತಾ ಇದ್ದೆ. ಗಂಡ ಹೇಳ್ದ, ಏ ಅದೇನ್ ಕುರುಳಗ ಅಷ್ಟೊಂದು ಸರ ತಗೋತಾ ಇದ್ದೀಯ, ನೀನ ಮದುವೆ ಹೆಣ್ಣು ಅಲ್ಲ, ಇಷ್ಟೊಂದು ಸರ ಹಾಕೊಂಬತ್ತಾರ. ಅವನೇಂತಿ ಅದಕ್ಕೆ ಹೇಳಿದ್ಲು, ಇಲ್ಲ ರೀ ನಾವು ಮ್ಯಾರೇಜ್ ರಿಸೆಪ್ಷನ್ಗೆ ಹೋಗ್ತಾ ಇದೀವಲ್ವಾ, ಈವ್ನಿಂಗ್ ನಾವು ಹೀಗೆಲ್ಲ ಜ್ಯುವೆಲ್ರಿ ಹಾಕೊಂಡು ಹೋದ್ರೆ ಒಂಥರ ಮೊಬೈಲ್ ಜ್ಯುವೆಲ್ರಿ ಶಾಪ್ ತರ ಚೆನ್ನಾಗಿ ಕಾಣಿಸುತ್ತೆ ರೀ. ಆಮೇಲೆ ಇನ್ನೂ ಒಂದೇನ್ ಗೊತ್ತಾ, ನಾವು ಔಟ್ಸೈಡ್ ನಿಂತಿರ್ತೀವಲ್ವಾ, ಮ್ಯಾರೇಜ್ ಮುಗಿಸ್ಕೊಂಡು ಬಂದು ಔಟ್ಸೈಡ್ ನಿಂತಿರ್ತೀವಿ, ಆಗೆಲ್ಲ ಬರ್ತಾ ಇರ್ತಾರಲ್ವಾ, ಆಗ ನನಗೇನು ಇಷ್ಟ ಅಂದ್ರೆ ಬಂದವರೆಲ್ಲ ಒಂದ್ಸಲ ನನ್ನ ನೆಕ್ ನೋಡ್ಬಿಟ್ಟು ಒಳಕ್ ಹೋಗ್ಬೇಕು ಅಂತ. ಗಂಡನಿಗೆ ಇವಳು ಮನೆ ಹಾಳಾಗ ಇವಳಿಗೆ ಯಾಕೆ ಆಸೆ ಬಂತು, ಅಲ್ಲ ಇವಳು ಹೊರಗಡೆನೆ ನಿಂತಿರ್ತಾರತ್ತೆ, ಬಂದವ್ರು ಇವಳನ್ನ ಯಾಕೆ ನೆಕ್ ನೋಡ್ಬಿಟ್ಟು ಒಳಕ್ ಹೋಗ್ಬೇಕು ಅಂತ. ಅವಳು ಹೇಳ್ತಾ ಇರೋದು, ಕುತ್ತಿಗೆಗೆ ಇಷ್ಟೆಲ್ಲ ಒಡವೆ ಹಾಕೊಂಡಿದ್ರೆ ಬಂದವರೆಲ್ಲ ಇವಳ ನೆಕ್ ನೋಡಿ ಆಮೇಲೆ ಒಳಕ್ ಹೋಗ್ಬೇಕು ಅಂತ. ತಮಾಷೆಗೇನು, ಎಷ್ಟು ಬೇಕು, ಇವೆಲ್ಲ ನಮ್ಮ ಸುತ್ತಮುತ್ತ ನಡೆಯುವ ಬೇಕಾದಷ್ಟು ಘಟನೆಗಳು ಸಿಗ್ತವೆ. ಆದ್ರಿಂದ ಬದುಕನ್ನ ಹಾಗೆ ನೋಡೋದಕ್ಕೆ ಸಾಧ್ಯ ಆದ್ರೆ ಸಾವಿರ ಸಾವಿರ ಘಟನೆಗಳು ಸಿಗ್ತವೆ. ಬಂಧುಗಳ ಕೊನೆಯಲ್ಲಿ ಎರಡು ಹಾಡು ಹೇಳಬೇಕು ಹೇಳ್ಬಿಡ್ತೀನಿ. ನಾನು ಬರುವಾಗಲೇ ಬಹಳ ಜನ ಹೇಳಿದ್ರು ನನಗೆ ಈ ಹಾಡು ಹೇಳಿ ಅಂತ. ಒಂದು ನಮ್ಮಲ್ಲಿ ಸುಪ್ರಭಾತ ಹಾಡೋದೊಂದು ಪರಂಪರೆ ಇದೆ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವ ಮಾಹ್ನಿಕಂ. ಅಜರಾಮರವಾದ ದನಿಯದು ಆ ತಾಯಿ ಸುಬ್ಲಕ್ಷ್ಮಿ, ಅದ್ಭುತವಾದ ಹಾಡು ಅದು, ರಾಮನನ್ನು ಎಬ್ಬಿಸೋ ಹಾಡು. ಎಷ್ಟು ಚೆನ್ನಾಗಿದೆ ನೋಡಿ, ಕೌಸಲ್ಯ ಸುಪ್ರಜಾ ರಾಮ ಪೂರ್ವದಲ್ಲಿ ಸಂಧ್ಯೆ ಪ್ರವಹಿಸ್ತಾ ಇದ್ದಾಳೆ, ಉತ್ತಿಷ್ಠ ನರಶಾರ್ದೂಲ, ನರಶಾರ್ದೂಲ ಅಂದ್ರೆ ಪುರುಷ ಸಿಂಹ ಅಂತ, ಪುರುಷ ಸಿಂಹ ಉತ್ತಿಷ್ಠ ಎದ್ದೇಳು ಹಂಗೆ ಹೇಳ್ಬೇಕು. ನಮ್ಮಲ್ಲಿ ಕೆಲವರಿಗೆ ಹಿಂಗೆ ಹೇಳಲ್ಲ, ನೀವು ನೋಡ್ಬೇಕು ಕೆಲವು ಮನೆಗಳ ಹತ್ರ ಸುಪ್ರಭಾತ ಶುರು ಆಗಿರುತ್ತೆ ಬೆಳಗ್ಗೆ ಎದ್ದ ತಕ್ಷಣ. ಮಲಗ್ಬಿಟ್ಟಿರ್ತಾನೆ ಮಗ, ಶುರು ಮಾಡ್ಕೋತಾರೆ, ಅಯ್ಯೋ ನಿನ್ ಕೈಗೆ ಮಿಡಿನ ಆಗ ಕೈ, ನಿನ್ ಮೈ ಮಾವನ್ ಸೌದೆ ಒಟ್ಟ, ನಿನ್ಗೆ ಆಪತ್ ಪಂಚ ಆಪಲ್ ಸುತ್ಕೊಂಡು ಹೋಗ, ನೀನು ಒಪ್ಪತ್ತ ಮೇಲೆ ಹೊತ್ಕೊಂಡು ಹೋಗ, ನಿನ್ ಮಧ್ಯಾಹ್ನ ಮೇಲೆ ಉದ್ದುದ್ದಕ್ಕೆ ಹಾಕ್ಬಿಟ್ಟು ಬರ, ನೀನ್ ಏನು ಅಂತ ಉಟ್ಬಿಟ್ಟೆ ಮಗ ಅಂತ, ಹಿಂಗೆ ಏನಾರು ಒಂದು ಹುಳ ಬಿದ್ದಿದ್ರು ಅವ್ ಹೊಸಬಿಡ್ಬೋದಾಗಿತ್ತು, ನೀನ್ ಉಟ್ಬಿಟ್ಟಿದ್ಯಾ ಮಗ ಅಂತ, ನೀನು ಉದ್ದಾರ ಆಗೋದಿಲ್ಲ, ನೀನ್ ಯಾವ ಮಗ ಅಂತ ಕರೀತಾರೆ, ನನಗಂತೂ ಅವಮಾನ ಆಯ್ತದೆ, ದಡಿಯ ದಾಂಡ್ಗ ಹೇಳೋರಿಲ್ಲ ಕೇಳೋರಿಲ್ಲ ಬೈತಾ ಇರ್ತಾರಲ್ಲ. ನಾನು ಅನ್ಕೊಂಡೆ ಈ ತರ ಸುಪ್ರಭಾತ ಹಾಡ್ಬೇಕಾದ್ರೆ ಹೆಂಗಿರುತ್ತೆ. ಸುಬ್ಲಕ್ಷ್ಮಿ ಸುಪ್ರಭಾತದ ಎರಡನೇ ಭಾಗ ಬಂದಿದೆ. ಕಮಲಾಕು ಚಚೂಚು ಕಕುಂಕು ಮತೋ ನಿಯತಾರುಣಿತಾತುಲ ನೀಲತನು ಕಮಲಾಯ ತಲೋಚನ ಲೋಕಪತೆ ವಿಜಯೀಭವ ವೆಂಕಟ ಶೈಲಪತೆ ಅಂತ. ಈ ಧಾಟಿನಲ್ಲಿ ರಾತ್ರಿ ಏನೋ ಕಂಟ್ರಿ ಗಿಂಟ್ರಿ ಕುಡಿದು ಮಲಗಿರೋ ಮಗನಿಗೆ ಸುಪ್ರಭಾತ ಹಾಡು ಎಬ್ಬಿಸ್ಬೇಕಾದ್ರೆ ಏನಂತ ಎಬ್ಬಿಸ್ತಾರೆ ಅಂತ. ಅಮಲಾವೃತ ಕೀಚ ಕಕಂಠ ಕಪಾತ ಕನೀಚ ಕಿರಾತ ಕಘಾತುಕನು ಅಮಲಾಧಿ ಕಲೋಚನ ಲೋಟಪತೆ ವಿಜಯ ಮಲ್ಯ ಕೊಡೇಕೃತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪ್ರಿಕ್ಕರಿದು ನಿನಲ್ಲಿ ಬರಿಗೆ ಪಬರಿಗೆ ಡೇಂಜರಿದು ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣು ನಿನ ಜೇಬಿಗೆ ಬೇಬಿಗೆ ಬ್ಲೇಡು ಕಣು ಹುಗಿ ತಿನ್ವದಿ ತಿನ್ಬಡಿ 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 ಸನ್ನಿದು ಸಿನ್ನಿದು ಏನು ಕಥೆ ಪ್ರತಿ ನೈಟು ನಿಟೈಟು ದಿನಾಬರಿ ಫೈಟು ಇದ್ಯಾರದು ಫೇಟು ಇದೇನು ವ್ಯಥೆ ಪಾಪಿಷ್ಟ ಅನಿಷ್ಟ ಕನಿಷ್ಠ ನಿದುಷ್ಟ ನಿಕಷ್ಟ ನಿಭ್ರಷ್ಟ ಸಡಿಷ್ಟ ಕಣು ನಿನ ವೈಫಿಗೆ ಲೈಫಿಗೆ ಚೊಂಬು ಕಣು ನಿನ ಕೊನೆಯ ಸವಾರಿಗೆ ಬೊಂಬು ಕಣು ನಿನಗಂ ಸುಲಭಂ ಸುಕೃದಂ ಸರಸಂ ಸತಿ ಗುಂಸು ತಗುಂ ಸ್ವಗೃಹಂ ನರಕಂ ಸತತಂ ಕಲಹಂ ನಿರುತಂ ವಿರಸಂ ಇದು ಕ್ರೈಮ್ ಆಲ್ ದ ಟೈಮ್ ಪ್ರಬಲ್ಸಂ ಪ್ರಬಲ್ಸಂ ಶೂರಾದಿ ಶೂರಂ ಬೀರಾದಿ ಬೀರಂ ಪೂರಾ ಶರೀರಂ ಬರೀರಂ ಬರೀರಂ ಸೋಡಾದಿ ಪಾನಂ ಸಿಗರೇಟು ಧೂಮಂ ಶಂಕಾದಿ ವಾದ್ಯಂ ಬಬಂ ಬಂ ಬಬಂ ಬಂ ದಿನಾ ಸಂಕಟೇಶಂ ನೋಯಾಸ್ಕರ್ ನೋಟೆಲ್ಲರ್ ಭಯಂ ಭೀತಿ ಝೀರೋ ನೋಯಂಗರ್ ನೋಯಲ್ಡರ್ ಬಡಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟೋ ಕೇಳಲಿಲ್ಲ ಈಗ ವಾಮಿಟ್ಟು ವಾಮಿಟ್ಟು ಕುಡಿಬೇಡ ಮಗನೆ ಕಡು ರೋಗ ನಿನಗೆ ಅದು ಘೋರ ಶೀತಂ ಕುಡಿಬೇಡ ಮಗನೆ ಕಡು ರೋಗ ನಿನಗೆ ಅದು ಘೋರ ಶೀತಂ ಬಿದ್ದಿರುವೆ ಯಾಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ. ಆಮೇಲೆ ಇನ್ನೊಂದು ಹಾಡಿದೆ, ಅದ್ಯಾವುದೋ ಸಭೆನಲ್ಲಿ ಯಾರೋ ಹಾಡಕ್ ಹೋದ್ರಂತೆ, ಇವನು ಹಾಡಕ್ ಶುರು ಮಾಡ್ದ, ಒಂದ್ ದೇವರ ನಾಮ ಹಾಡ್ತೀನಿ ದಯವಿಟ್ಟು ಕೇಳಬೇಕು ಅಂದ. ಯಾದವ ನೀಬ ಯದುಕುಲನಂದನ ಮಾಧವ ಮಧುಸೂದನ ಬಾರೋ ಯಾದವ ನೀಬ ಯಾದವ ನೀಬ
ಯದುಕುಲ ನಂದನ ಮಾಧವ ಮಧುಸೂದನ ಬಾರು ಅಂದ. ಜನ ಎಲ್ಲ ಜೋರ ವಿಸಲ್ ಹೊಡೆದ್ರು, ಒನ್ಸ್ ಮೋರ್ ಅಂದ್ರು, ಖುಷಿ ಆಗುತ್ತೆ. ಮತ್ತೆ ಹಾಡ್ದ, ಯಾದವ ನೀವ ಯದುಕುಲ ನಂದನ ಮಾಧವ ಮಧುಸೂದನ ಬಾರು. ಜನ ಮತ್ತೆ ಒನ್ಸ್ ಮೋರ್ ಅಂದ್ರು. ಇನ್ನೊಂದ್ಸಲ, ಯಾದವ ನೀವ ಯದುಕುಲ ನಂದನ ಮಾಧವ ಮಧುಸೂದನ ಬಾರು. ಜನ ಮತ್ತೆ ಒನ್ಸ್ ಮೋರ್ ಅಂದ್ರು. ಇವನು ನೋಡಿ, ದಯವಿಟ್ಟು ಪೂರ್ತ ಹಾಡ್ಬಿಡ್ತೀನಿ, ಆಮೇಲೆ ಒನ್ಸ್ ಮೋರ್ ಹೇಳಿ. ಅವನ ಯಾರೋ ಎದ್ದು ನಿಂತ್ಕೊಂಡು ಹೇಳ್ದ, ಮಗನೇ ಮೊದಲನೇ ಸಾಲ ಸರಿಯಾಗಿ ಹಾಡ್ನಿಡು, ಅದು ಆಡ ತನಕ ಒನ್ಸ್ ಮೋರ್ ನಿನ್ಗೆ. ಏನ್ ಅನ್ಕೊಬಿಟ್ಟಿದ್ಯ ನಾವು ಅಂದ್ರೆ, ಮೊದಲನೇ ಸಾಲ ಸರಿಯಾಗಿ ಆಡ ತನಕನು ಒನ್ಸ್ ಮೋರ್ ನಿನ್ಗೆ. ಒಂದೊಂದ್ ಸಲ ಒಂದೊಂದರ ಆಡ್ತೀಯ ನೀನು, ಮೊದಲನೇ ಸಾಲ ಕನ್ಸಿಸ್ಟೆಂಟ್ ಆಗಿ ಆಡು, ಆಮೇಲೆ ಮುಂದಕ್ಕೆ ಆಡಕ್ ಬಿಡ್ತೀವಿ. ಅದು ಸುಪ್ರಭಾತ ಎಬ್ಸೋ ಹಾಡು, ಇನ್ನೊಂದ್ ಮಲಗ್ಸೋ ಹಾಡಿದೆ, ಅದು ಜೋಗಳ. ಕೆ ಎಸ್ ನರಸಿಂಹ ಸ್ವಾಮಿ ಅವರು ಹಿಂದೆ ಒಂದು ಜೋಗಳದ ಹಾಡು ಬರ್ತಿತ್ತು, ಬಹಳ ಸೊಗಸಾದ ಹಾಡು. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ. ಅದು ಹಿಂದಿನ ಕಾಲದಲ್ಲಿ ತಾಯಿಂದಿರು ಹಾಡ್ತಾ ಇದ್ದ ಹಾಡು. ಈ ಕಾಲದ ತಾಯಿಂದಿರು ಅಲ್ಲ, ಮಮ್ಮಿಯರು ಮಕ್ಕಳನ್ನ ಮಲಗಿಸ್ಬೇಕಾದ್ರೆ ಬೇರೆ ತರ ಹಾಡ್ತಾರಂತೆ. ಅದರ ಅಣಕವಾಡ ಅಷ್ಟೇ ಇದೆ. ಈ ಕಾಲದವ್ರು ಅಂತೂ ಹೇಳಕ್ಕಾಗಲ್ಲ, ಈ ಕಾಲದಿಂದ ಆಚೆಗೆ ಇನ್ನೊಂದು ಕಾಲ ಆಚೆಗೆ ಇಟ್ಟಿರ್ತಾರೆ. ಅವ್ರ ಮಕ್ಕಳಿಗೆ ಹಾಡಿದ್ರೆ ಏನೊಂದು ಜೋಗಳು ಹಾಡ್ತಾರೆ ಅಂತ. ಬೀಚಿ ಗದಗ್ನಲ್ಲಿ ಹೋಗೊಂದ್ಸಲ ಭಾಷಣ ಮಾಡ್ತಿದ್ರಂತೆ. ಭಾಷಣ ಮಾಡುವಾಗ ಮಧ್ಯೆ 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 ನೀರು ಕುಡಿತಾ ಇದ್ರಂತೆ, ಬಿಸಿಲು ಬೇರೆ ಅಲ್ಲಿ ನೀರು ಕುಡಿತಾ ಇದ್ರಂತೆ. ಅವನ್ಯಾರೋ ಅಲ್ಲ ನಿಂತ್ಕೊಂಡು ಎದ್ದ, ರೀ ಬೀಚಿ ಅವ್ರ, ನಮ್ಮೂರಾಗ ಬ್ಯಾಸ್ಗಿ ಬಿಸಿಲು, ಮಳಿ ಇಲ್ಲ, ನಮ್ಮೂರಾಗ ನೀರೆಲ್ಲ ನೀವೇ ಕುಡಿಯಕ್ ಹತ್ತಿರಲ್ರಿ. ಬೀಚಿ ತಕ್ಷಣ ಹೇಳಿದ್ರು, ಮಗನ ನೀ ಕಾಳಜಿ ಮಾಡಬೇಡ, ನಿಮ್ಮೂರಾಗ ನಾ ನೀರು ಕುಡ್ದೀನಿ ಖರೆ, ಆದ್ರೆ ಹೋಗೋ ಮುಂದ ನೀನ ನೋಡು, ನಿಮ್ಮೂರಾಗ ಕುಡಿದ ನೀರು ನಿಮ್ಮೂರಾಗ ಬಿಟ್ಟು ಹೋಗ್ತೀನಿ. ಈ ಅಣಕ ಮಾಡು ಅತ್ತಿತ್ತ ನೋಡದಿರು, ಅತ್ತಿತ್ತ ನೋಡದಿರು, ಔಟ್ ಸೈಡ್ ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲಬಿ ಮಲಗು ಬೇಬಿ, ಜೋ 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 ಜೋ. ಅತ್ತಿತ್ತ ನೋಡದಿರು, ಔಟ್ ಸೈಡ್ ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲಬಿ ಮಲಗು ಬೇಬಿ, ಜೋ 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 ಜೋ. ಹಾಲು ಅಲರ್ಜಿ ಮಗುವೆ, ಕೋಲಾ ಪೆಪ್ಸಿಯ ಕೊಡುವೆ, ಕ್ಲಬ್ಬಿಗೋಗಿ ನಾ ಬರುವೆ, ಮಲಗಿರು ಮಗುವೆ, ಮಲಗು ಟೆಡ್ಡಿ ಬೇರೆ, ಮಲಗೆನ್ನ ಸಾಫ್ಟ್ವೇರ್, ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ, ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ, ಮಲಗು ಡ್ಯೂಟಿಯ ಮುಗಿಸಿ ಡ್ಯಾಡಿ ಬರುತ್ತಾರೆ. ಆಮೇಲೆ ಎಲ್ಲ ಮಂದಿರು ಚಾನ್ಸ್ ಸಿಕ್ಕಿದಾಗ ಅಪ್ಪನಿಗೊಂಚೂರು ಬೈತಾರೆ, ನಿನ್ನ ಡ್ಯಾಡಿ ವೇಸ್ಟ್ ಬಾಡಿ, ಓಲ್ಡ್ ಮಾಡೆಲ್ ಕಂಡೆಮ್ ಗಾಡಿ, ಬುದ್ಧಿ ಮಾತ್ರ ಬಿಗ್ ಝೀರೋ, ಮಲಗೆನ್ನ ಹೀರೋ, ಶಾಪಿಂಗಿ ಹೋಗಿ ಬರುವೆ, ಹೈಟೆಕ್ ತೊಟ್ಟಿಲ ತರುವೆ, ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ, ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ, ಸ್ವಿಚ್ ಹಾಕಿಕೊಂಡು ನೀನೇ ತೂಗೋ ಮಗನೇ. ಅತ್ತಿತ್ತ ನೋಡದಿರು, ಔಟ್ ಸೈಡ್ ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲಬಿ ಮಲಗು ಬೇಬಿ, ಜೋ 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 ಜೋ. ಕಾಜಲ್ ಕನಸಲ್ಲಿ ಬಂದು ಕಣ್ಣಿಗೆ ಮುತ್ತಿಡುತ್ತಾಳೆ, ಕಾಜಲ್ ಕನಸಲ್ಲಿ ಬಂದು ಕಣ್ಣಿಗೆ ಮುತ್ತಿಡುತ್ತಾಳೆ, ರಚ್ಚೆ ಹಿಡಿದರೆ ರಮ್ಯಾ ರಮಿಸುತ್ತಾಳೆ, ಸುಷ್ಮಿತಾ ಸೇನ್ ಬಂದು ಸುಸು ಮಾಡಿಸುತ್ತಾಳೆ, ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು, ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು, ಐಶ್ವರ್ಯ ರೈ ಜೊತೆಗೆ ಐಸ್ ಪೈಸು. ಅತ್ತಿತ್ತ ನೋಡದಿರು,
ಔಟ್ಸೈಡು ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲಬಿ ಮಲಗು ಬೇಬಿ ಜೋ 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 ಜೋ. ಮಾತು ಕಲಿ ಬೇಗ ಮಗುವೆ ಮೊಬೈಲು ತಂದು ಕೊಡುವೆ, ಮಾತು ಕಲಿ ಬೇಗ ಮಗುವೆ ಮೊಬೈಲು ತಂದು ಕೊಡುವೆ, ಸ್ಕೂಲು ಸೇರೋ ಮೊದಲೇ ಕಂಪ್ಯೂಟರ್, ದುಡ್ಡು ಗಿಡ್ಡು ಇಲ್ದಿದ್ರೇನು ಸಿಕ್ಕುತ್ತಿದೆ ಬ್ಯಾಂಕ್ ಲೋನು, ಹೈ ಲೆವಲ್ಲೇ ನಾವೂನು ತಾಚು ಚಿನ್ನು, ಹೈ ಲೆವಲ್ಲೇ ನಾವೂನು ತಾಚು ಚಿನ್ನು, ಹೈ ಲೆವಲ್ಲೇ ನಾವೂನು ತಾಚು ಚಿನ್ನು. ಅತ್ತಿತ್ತ ನೋಡದಿರು ಔಟ್ಸೈಡು ಬ್ಯಾಡ್ ವೆದರು, ಮಮ್ಮಿ ಹಾಡು ಲಲ್ಲಬಿ ಮಲಗು ಬೇಬಿ ಜೋ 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 ಜೋ. ಈ ತರ ಮಲಗಿಸಿದ ಮಗುನ ಕೊನೆಲ ಆ ತರ ಎಬ್ಬಿಸ್ಬೇಕಾಗತ್ತೆ ಇದ್ದಾರೆ.